Knowledge is the only tool that can prevent the blunders and mishaps that occur due to superstitious belief and poverty. Knowledge can be imparted by education, especially for women. Education to women makes the whole family knowledgeable. But it's very unfortunate that education for girls are always deprived. Keeping this in mind, the government of Karnataka, through the Department of Education and Public Instructions, have launched various schemes under Sarva Shikshana Abhiyana, a movement to bring 100% literacy and education. One such noble scheme is establishing of Kasturba Gandhi Balika Vidyalaya, residential schools for girls. There are 71 such schools running successfully in the state. More applaudable is there are 3 schools especially for minority communities. Of these, Kasturba Gandhi Balika Vidyalaya School in Koppal district, Gangavati Taluk, Siddapur is considered to be the most ideal school. This is a Urdu school with 200 girl students studying 6th, 7th and 8th standard. The school's prayer depicts the voice and intention of the school. Sabko assalamu alaikum rahmatullahi barakatuhu. Aaj ki taqweem baro char chumba islami tarikh 21 islami mahina rabil sani islami saal 1436 sani sri angrezi tarikh 18 angrezi mahina march angrezi saal 2015 aqwale zareen dil mein kaisa phool hai jo kabhi bhi iski khushbu khatam nahi hoti. The breakfast is served to the students after the prayer. It is specially prepared in the campus. The breakfast and the lunch is timetabled for the week and is prepared accordingly. The classroom activities are conducted with the learning aids specially designed by the teachers. पानी का सारी निजाम था H2O।
क्वेश्चन सवाल है पूछ दो, जिसे जवाब मालूम है सिर्फ हाथ उठाना। तो पूरी दुनिया में कितने बड़े आजम हैं? सात बड़े आजम। वेरी गुड बेटो, सबसे बड़ा बड़े आजम कौन सा है? तुम्हें बोलो। एशिया बड़े आजम है। वेरी गुड। ये दिख रहा नहीं कि कौन सा बड़े आजम है? ऐसा ऑस्ट्रेलिया बड़े आजम। क्या करना तुम्हें? ए पेपर्स में क्या करना? उतारना। कई मशीनें ईजाद हुई हैं, कई कारखाने वजूद में आए हैं, जिससे इनकलाब की वजह से माहौलियात में बड़ी खराबी पैदा हो गई है। ಮೊದಲು ನನಗೆ ಓದೋದೆಂದರೆ ಇಷ್ಟ, ಆದರೆ ನಮ್ಮ ಮನೆಯಲ್ಲಿ ಬಹಳ ಕಷ್ಟ ಇತ್ತು. ಈಗ ಅಲ್ಲಿ ಹೋಗಿ ಇಲ್ಲಿ 8th ಲಾಸ್ಟು, ಅದಕ್ಕೋಸ್ಕರ ನಾವು ಬೇರೆ ಶಾಲೆಯಲ್ಲಿ ಹೋಗಿ ಅಡ್ಮಿಷನ್ 9th ತಗೊಂಡಿವೆ. ಅಲ್ಲಿ ಸಂದ 10th ಓದಿ ನಾವು ಕಾಲೇಜ್ ಓದಬೇಕೆಂದು ಆಸೆ. ಈ ಇನ್ಸಾನಿ ಜಿಸಮ್ ಕಾ ಢಾಂಚಾ ಹೇ ತೋ ಹಮಾರಾ ಜಿಸಮ್ ಜಿಸ್ ತರಹ ಸೇ ಹೇ ನಾ ಯೇ ಭೀ ಸೇಮ್ ಉಸಿ ತರಹ ಸೇ ಇಸ್ಮೇ ಜಿಲ್ದ ನಜರ್ ನೀ ಆತಿ ಹಮಾರೆ ಜಿಸಮ್ ಮೇ ಕ್ಯಾ ಜಿಲ್ದ ನಜರ್ ಆತಿ ಹೇ ತೋ ಯೇ ಇನ್ಸಾನಿ ಢಾಂಚಾ ಹೇ ಇಸ್ಮೇ 206 ಕಿಸಮ್ ಕೇ ಕ್ಯಾ ಪಾಯಿ ಜಾತಿ ಹಡ್ಡಿಯಾ ಪಾಯಿ ಜಾತಿ ಹೇ ತೋ ಸಬ್ಸೆ ಬಡಿ ಹಡ್ಡಿ ಜೋ ಕೌನ್ಸಿ ಹೋತಿ ಬೋಲೆ ತೋ ಇಸ್ಮೇ ರೀಡ್ ಕಿ ಹಡ್ಡಿ ಹೋತಿ ಹೇ ಔರ್ ಸಬ್ಸೆ ಛೋಟಿ ಭೀ ಹಡ್ಡಿ ಪಾಯಿ ಜಾತಿ ಇಸ್ಮೇ ಕೌನ್ಸೇ ಟೀಚರ್ ಬೋಲೆ ತೋ ವೋ ಕಾನ್ ಕಿ ಹಡ್ಡಿ ಹೇ ಜಿಸ್ಕೋ ಕ್ಯಾ ಬೋಲ್ತೇ ಹಮೇ ಕುರ್ಕುರಿ ಹಡ್ಡಿ ಕಹತೇ ಹೇ. सूरज की तवानाई, सूरज की तवानाई का इस्तेमाल पानी करते, सोलर स्टोव है ना, ये इस्तेमाल करते. There are well-equipped laboratories to conduct experiments of their learnings by the students. Oxygen padasi kondu glucose ani vibhajasi carbon dioxide vi neeranna bidugade martte sir. Idu centriole anta, idu endoplasmic reticulum.
ಒಂದು ಕೋಶದಿಂದ ಮತ್ತೊಂದು ಕೋಶಕ್ಕೆ ವರ್ಗಾವಣೆ ಆಗುತ್ತೆ. ಇದು ಗಾಲ್ಗಿ ಸಂಕೀರ್ಣ ಲೈಸೋಸ್ ಮೈಟೋಕಾಂಡ್ರಿಯಾ ಕೋಶ ದ್ರವ್ಯ. ದೋ ದ ಸ್ಕೂಲ್ ಸ್ಟಾರ್ಟ್ಸ್ ವಿತ್ ದ ಸಿಕ್ಸ್ತ್ ಕ್ಲಾಸ್, ದ ಸ್ಟೂಡೆಂಟ್ಸ್ ಹೂ ಆರ್ ನಾಟ್ ಎಕ್ವಿಪ್ಡ್ ಟು ಬಿ ಇನ್ ದಟ್ ಪರ್ಟಿಕ್ಯುಲರ್ ಕ್ಲಾಸ್ ಆರ್ ಗಿವನ್ ಸ್ಪೆಷಲ್ ಟ್ರೈನಿಂಗ್ ಅಂಡ್ ಬ್ರಾಟ್ ಟು ದ ಮೇನ್ ಸ್ಟ್ರೀಮ್. Likewise, after the 8th class, if the students are finding difficulty to continue the education, and also the students and parents are gifted with the committed teachers and service-minded officers who extend their help to place the students after their 8th class in this school. The students will relax in their hostel rooms after their regular classes for a while, chatting, playing, and watching TV. After which they head to extracurricular activities which are specially designed and trained for them. Tailoring, embroidering, jewelry making, knitting woolen, mehendi, and handicrafts are specially trained for them. This enables them to pick up skills which can become profession after their schooling. ಪಿ ಯು ಸಿ ಸೈನ್ಸ್ ಓದ್ತಾ ಇದ್ದೀನಿ. ನಾನಿಲ್ಲಿ 7th ಮತ್ತು 8th ಓದಿದ್ದೀನಿ. ನಾನಿಲ್ಲಿಗೆ ಬರೋದಕ್ಕಿಂತ ಮುಂಚೆ 2 ತಿಂಗಳು ನಾನು ಸ್ಕೂಲಿಗೆ ಹೋಗಿರಲಿಲ್ಲ. ಆವಾಗ ಅದೇ ಮನೇಲಿ ಪ್ರಾಬ್ಲಮ್, ಇಲ್ಲಿಂದ ಓದಿಸ್ಲಾರ್ದೆ ಕೆಲಸಕ್ಕೆ ಕಳಿಸ್ತಾ ಇದ್ರು. ಆದಮೇಲೆ ನೆಕ್ಸ್ಟು ಈ ರೀತಿ ಸರ್ಸ್ ಬಂದು ಈ ರೀತಿ ಮೈನಾರಿಟಿ ಒಂದು ಎಲ್ಲ ಜಾತಿಯವ್ರಿಗೂ ಕೂಡ KGBV ಸ್ಕೂಲ್ ಅಂತ ಇದೆ, ನೀವು ಅಲ್ಲಿ ಬರ್ಬೋದು, ಎಲ್ಲ ಮತ್ತೆ ಸೌಲಭ್ಯಗಳು ನಿಮಗೆ ಸಿಗ್ತವೆ ಅಂದಾಗ ನಮ್ಮ ಮನೆಯವರೆಲ್ಲರೂ ಒಪ್ಕೊಂಡು ಇಲ್ಲಿ ಬಂದು KGBV ಸ್ಕೂಲ್ಗೆ ಸೇರಿಸಿದ್ರು. ಇಲ್ಲಿ ಬಂದು ಚೆನ್ನಾಗಿ ಓದಕ್ಕೆ ಸ್ಟಾರ್ಟ್ ಮಾಡಿದೆ. 7th ಕೂಡ ಕ್ಲಾಸಿಗೆ ಫಸ್ಟ್ ಬಂದೆ, 8th ಕೂಡ ಕ್ಲಾಸಿಗೆ ಫಸ್ಟ್. ಆವಾಗ ನನಗೆ ಬೇರೆ ರಾಜ್ಯಕ್ಕೆ ಕೂಡ ಕಳಿಸ್ಕೊಟ್ಟು, ನನಗೆ ಒರಿಸಕ್ಕೆ ಕೂಡ ಕಳಿಸ್ಕೊಟ್ಟು ಅಲ್ಲಿ ಸಾಧನೆ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ನನ್ನ ಅಲ್ಲಿ ಹೋಗಿ ಗೆದ್ದು ಬಂದಿದ್ದೀನಿ. ಇಲ್ಲಿ ನಾವು ಫಸ್ಟ್ಗೆ 7th ಇದ್ದಾನೆ, ಇಲ್ಲಿ 2nd ಕ್ಲಾಸ್ ಬಂದಿದ್ದೀನಿ. 8th ಇದ್ದಾಗೂ 2nd ಕ್ಲಾಸ ಬಂದಿದ್ದೆ, ಹಂಗಾಗಿ ನಮ್ಗೆ ಭಾಳ ಖುಷಿಯಾಗುತ್ತೆ. ಇವಾಗ ಫಸ್ಟ್ ಪಿ ಯು ಸಿ ಮುಗಿಸಿ 2nd ಇಯರ್ ಆರ್ಟ್ಸಲ್ಲಿ ಓದ್ತಿದ್ದೀನಿ. ಮೈ ಪೈಲೇನ್ ಅಷ್ಟಮ್ ಎಕ್ಸಾಲ್ ಸ್ಕೂಲ್ ಚೋಡಿತಿ ಅವರಬ್ಬ ನಕ್ಕೋ ಕಾಮ್ ಜಾಬ್ ಬಲ್ಕೋ ಬೋಲೆ ಅವ್ರ ಅಮರ್ ಸೋರ್ ಹಾಕೋ ಯಾ KGBV ಸ್ಕೂಲ್ ಹೈ ಆ ಬಲ್ಕೋ ಬಿಲಾಲಕ್ಕಾಯ ಬಿಲಾಲಕ್ಕಾಬಾದ್ ಮೇರೆಕು ಪೈಲೇ ಅತ್ತ ಪಡ್ನೆ ಆತ KGBV ಸ್ಕೂಲ್ ಆಬಾದ್ ಸಬ್ಬಿ ಪಡ್ನೆಗೆ ಸಿಕ್ಕಿ. ನಮ್ಮ ಅಪ್ಪಾಜಮ್ಮ ನನಗೆ ಮತ್ತೆ ಇವಾಗ 10th SSLC ಮುಗಿದ್ಮೇಲೆ ಮತ್ತೆ ಸ್ಕೂಲ್ ಬಿಡಿಸಿ ಕೆಲಸಕ್ಕೆ ಕಳಿಸ್ಬೇಕಂತ ಅಂತ ಇದ್ದಾರೆ. ಆವಾಗ ನಮ್ಮ ಸರು, ನಿನ್ನ ಕಾಲೇಜ್ ಫೀಸ್ ಎಲ್ಲ ನಾನು ನೋಡ್ಕೊತೀನಮ್ಮ, ನೀನು ಸ್ಕೂಲ್ ಬಿಡಬೇಡ, ಮುಂದೆ ಕಂಟಿನ್ಯೂ ಓದಂತ ನಮ್ಮ ಸರ್ ನನಗೆ ಭರವಸೆ ಕೊಟ್ಟಿದ್ದಾರೆ. ನಾನು ಮುಂದೆ ಕಾಲೇಜ್ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿ ನಾನು ಶಾಲೆ ಬಿಡಿಸಿದ ಕಾರಣ ಏನಂತಪ್ಪ ಅಂದ್ರೆ ನನಗೆ ಅಪೆಂಡಿಕ್ಸ್ ಇತ್ತು. ನಾನು ಸ್ಕೂಲ್ಗೆ ಹೋದ ಟೈಮ್ನಲ್ಲಿ ನನಗೆ ಅಪೆಂಡಿಕ್ಸ್ ಪ್ರಾಬ್ಲಮ್ ಆಗೋದ್ರಿಂದ ನನಗೆ ಓದೋಕ್ಕಾಗ್ತಿರ್ಲಿಲ್ಲ, ಬರೆಯೋಕ್ಕಾಗ್ತಿರ್ಲಿಲ್ಲ. ಆ ತೊಂದರೆಯಿಂದ ನಮ್ಮಮ್ಮ ನಮ್ಮಪ್ಪ ಏನು ಮಾಡಿದರು, ಸ್ಕೂಲೇ ಬಿಟ್ಬಿಡು ನೀನು ಅಂತೇಳಿ ಬಿಡಿಸ್ಬಿಟ್ಟಿದ್ರು. ಆಗ ಚಂದ್ರಶೇಖರ್ ಸರ್ ನನ್ನ ಕರ್ಕೊಂಬಂದು ಇಲ್ಲಿ ಆಪರೇಷನ್ ಮಾಡಿಸಿ ಅದ್ರಿಗೆ ಆ ತೊಂದರೆಯಿಂದ ನಿವಾರಣೆ ಮಾಡಿ ಆ ನಂತರ ನನ್ನ ಎಜುಕೇಷನ್ಗೆ ಭಾಳ ಒತ್ತನ್ನು ಕೊಟ್ಟು ನನಗೆ ಓದಿಸಿದ್ರು. ದ ಸ್ಕೂಲ್ ಹ್ಯಾಸ್ ಎ ವೆರಿ ವೆಲ್ ಎಕ್ವಿಪ್ಡ್ ಬಿಲ್ಡಿಂಗ್ ವಿತ್ ಮಾಡರ್ನ್ ಎಮಿನಿಟೀಸ್. ದ ಗರ್ಲ್ಸ್ ಆರ್ ವೆಲ್ ಸೆಕ್ಯೂರ್ಡ್ ವಿತ್ CCTV ಕವರೇಜ್ ಆಲ್ ದ ಟೈಮ್. The campus is neat and tidy everywhere, be it the bathrooms, the kitchen, thank you.
stored and also water purifying unit for drinking purpose. The hostel rooms are also kept neat and tidy. They have utility, garden, library, and a hall for all their benefits. Nanya sir, dausaban theli sir, naav laborers kelsa madara, nam makkalle ide odisaga puttideve. Teacher, master, ella chennagi odistare, ootanu chennagi ide. Nam hesaru Raymond saab antare. ನಮ್ಮ ಮಕ್ಕಳು ಓದ್ತಾ ಇದ್ದಾರೆ, ನಮ್ಮ ತಮ್ಮನ ಮಕ್ಕಳು, ನಮ್ಮ ತಂಗಿ ಮಕ್ಕಳು ಕೂಡ ಇಲ್ಲೇ ಓದ್ತಾ ಇದ್ದಾರೆ. ನಮ್ಮ ಹೊಸಗೇರಿ ಡಗ್ಗಿಯಲ್ಲಿ ನಮ್ಮ ಹುಡುಗರು ಓದಿದ್ದು 5ನೇ ಕ್ಲಾಸ್ ಪಾಸ್ ಆದಮೇಲೆ ಇಲ್ಲಿಗೆ ಮತ್ತೆ ತೊಗೊಂಡು ಬಂದು ಸೇರಿಸಿದ್ವಿ. ಸೇರಿಸಿದ ಮೇಲೆ ನಮ್ಮನ್ನು ನೋಡಿ ಬೇರೆ ಊರವ್ರು ಕೂಡ ಇಲ್ಲಿ ಸೇರಿಸಿದರು. ತೊಗೊಂಡು ಬಂದು ಚೆನ್ನಾಗೈತಪ್ಪ, ಇಲ್ಲೆಲ್ಲ ಎಲ್ಲ ಸೌಕರ್ಯಗಳು ಚೆನ್ನಾಗೈತೆ, ನಾವು ಇಲ್ಲಿ ನಮ್ಮ ಮನೆಯಾಗ ನೋಡ್ಕೊಂಡಕ್ಕೆ ಆಗ್ತಾ ಇಲ್ಲ, ಅದರಂಗೆ ಚೆನ್ನಾಗಿ ನೋಡ್ಕೊಂತಾರೆ ಈ ಸ್ಕೂಲಲ್ಲಿ. ನಮ್ಮ ಮನೆಯಲ್ಲಿ ಹುಡುಗರನ್ನ ಇಟ್ಕೊಂಡಿದ್ರೆ ನಾವು ಇದ್ರಂಗೆ ಇಲ್ಲಿ ನೋಡ್ಕೊಂಡಂಗೆ ನೋಡ್ಕೊಳಕ್ಕೆ ಆಗಲ್ಲ ನಮಗೆಲ್ಲ. ಹಮಾರೆ ಬಚ್ಚಿಗೂ ಪಡಾನೆಕೋ ಹಮಕೋ ತಕ್ಲೀಫ್ ಹೋತಾ ತಾ ಐಸೆ ಟೈಮ್ ಮೇ ಸ್ಕೂಲ್ ವಾಲೆ ಆಕೋ ಹಮಕೋ ಮದದ್ ಕರೆ. ಹಾಂ, ಇದರ ಬಚ್ಚಿಗೂ ಪಡೈಕ್ಕೆ ಲೀ ಬಹುತ್ ಅಚ್ಚಾ ಹೇ ಹಮಾರೇ ಲೀ. ಅಬ್ ದೂಸರೆ ಜಗಾ ಪಡಾನೆ ಹಮನ ದೂಸರೆ ಪಡೈ ದೂಸರೆ ಗೋ ಮೇ ಪಡಾನೆಕೋ ನೇ ಹೋತಾ ತಾ. ಸಾವಿರದ 2008-2009 ಸಾಲಿನಲ್ಲಿ ಶಾಲೆಯಿಂದ ಹೊರಗುಳಿದ ಹೆಣ್ಣು ಮಕ್ಕಳಿಗಾಗಿ, ಶೋಷಿತ ಹಾಗೂ ಹಿಂದುಳಿದ ಕುಟುಂಬಗಳ ಅಲ್ಪಸಂಖ್ಯಾತ ಮಕ್ಕಳಿಗಾಗಿ ಒಂದು ಕಸ್ತೂರ್ಬಾ ಗಾಂಧಿ ಬಾಲಿಕಾ ಶಾಲೆಯನ್ನು, ವಸತಿ ಶಾಲೆಯನ್ನು ಇಲ್ಲಿ ಪ್ರಾರಂಭಿಸಬೇಕಂಥೇಳಿ ರಾಜ್ಯ ಕಚೇರಿಯಿಂದ ಆದೇಶ ಬಂದ ನಂತರ ಆ ಗ್ರಾಮದಲ್ಲಿರ್ತಕ್ಕಂತಹ ಶಾಲೆ ಬಿಟ್ಟಂಥ ಅಲ್ಪಸಂಖ್ಯಾತ ಸಮುದಾಯದವರನ್ನು ಕಂಡು ಆ ಮಕ್ಕಳನ್ನು ತಂದೆ ತಾಯಿಗಳ ಒಂದು ಪಾಲಕರ ಮನವೊಲಿಸಿ, ಯಾಕಂದರೆ ಆ ಒಂದು ಕುಟುಂಬದಲ್ಲಿ ಇರತಕ್ಕಂತಹ ಒಂದು ಮೂಢನಂಬಿಕೆ, ಆ ಮೂಢನಂಬಿಕೆಯಿಂದ ಮಕ್ಕಳು ಶಾಲೆಯಿಂದ ಹೊರಗುಳಿದಂತಹ ಆ ಮಕ್ಕಳು ಸಹಿತ ವಿದ್ಯಾಭ್ಯಾಸವನ್ನು ಕಲಿಬೇಕು ಅಂತಕ್ಕಂಥ ಕಳಕಳಿ ಸರ್ವ ಶಿಕ್ಷಣ ಅಭಿಯಾನ ಯೋಜನೆಯಡಿಯಲ್ಲಿ ಈ ಶಾಲೆ ಪ್ರಾರಂಭ ಮಾಡಬೇಕಂಥೇಳಿ ಆದೇಶ ಬಂದ ನಂತರ ಸರ್ಕಾರದಿಂದ ನಿಯೋಜನೆ ನಮ್ಮ ಇಲಾಖೆಯಿಂದ ನಿಯೋಜನೆಪಟ್ಟ ಶಿಕ್ಷಕರು ಹಾಗೂ ಎನ್ ಜಿ ಒದಿಂದ ಬಂದಂಥ ಶಿಕ್ಷಕರು ಶ್ರಮವಹಿಸಿ ಮಕ್ಕಳಿಗೆ ಉತ್ತಮವಾದ ಪಾಠಗಳನ್ನು ಹಾಗೂ ಅನೇಕ ಕರಕುಶಲ ವಸ್ತುಗಳನ್ನು, ಆನಂತರ ಕಂಪ್ಯೂಟರ್ ಶಿಕ್ಷಣವನ್ನು ನೀಡುವುದರ ಜೊತೆಗೆ ಅಡುಗೆಯವರು ಸಹಿತ ಮಕ್ಕಳಿಗೆ ಉತ್ತಮವಾದಂತಹ ಅಡುಗೆಯನ್ನು ನೀಡಿ ಆ ಮಕ್ಕಳನ್ನ ಇಲ್ಲೇ ಪೋಷಿಸ್ತಾ ಇದ್ದಾರೆ. ಬಡತನದಿಂದ ಬಂದಂತಹ ಹೆಣ್ಣು ಮಕ್ಕಳನ್ನು, ಅದರಲ್ಲಿಯೂ ಅಲ್ಪಸಂಖ್ಯಾತ ಹೆಣ್ಣು ಮಕ್ಕಳನ್ನು ನಾವು ಈ ಶಾಲೆಗೆ ಕರೆತರಬೇಕಾಗಿರುತ್ತದೆ. ಅಲ್ಲಿರುವಂತಹ ಪೇರೆಂಟ್ಸ್ಗಳನ್ನು ಅಂದರೆ ಪಾಲಕರ ಒಂದು ಮನವೊಲಿಕೆಯನ್ನು ಮಾಡಿ ನಾವು ನಮ್ಮ ಶಾಲೆಯ ವೈಶಿಷ್ಟ್ಯತೆಗಳನ್ನು, ಉದ್ದೇಶಗಳನ್ನು ಹಾಗೂ ಗುರಿಗಳನ್ನು ಹಾಗೂ ಈ ಶಾಲೆಯಲ್ಲಿ ನೀಡುತ್ತಿರುವಂತಹ ಸೌಲಭ್ಯಗಳನ್ನು